ಹೇ ಗಾಯ್ಸ್, ವೆಲ್ಕಮ್ ಟು ಅವರ್ ನ್ಯೂ ವ್ಲಾಗ್. ನಾವೀಗ ಹೋಗ್ತಿರೋ ಪ್ಲೇಸ್ ಯಾವ್ದಪ್ಪ ಅಂದ್ರೆ ಅಬ್ಬೆ ಫಾಲ್ಸ್. ಮಡಿಕೇರಿಯ ಅಬ್ಬೆ ಫಾಲ್ಸ್ ಅನ್ಕೋಬೇಡಿ, ನಮ್ಮ ಸಕಲೇಶ್ಪುರದ ಹತ್ರ ಇರೋ ಮಗಜಹಳ್ಳಿ ವಾಟರ್ ಫಾಲ್ಸ್. ಈ ಫಾಲ್ಸ್ ಬಗ್ಗೆ ಎಲ್ರಿಗೂ ಗೊತ್ತಿರೋದು ಅಬ್ಬೆ ಫಾಲ್ಸ್ ಅಂತ, ಬಟ್ ಆದ್ರೆ ನಿಜವಾದ ಹೆಸರು ಮಗಜಹಳ್ಳಿ ವಾಟರ್ ಫಾಲ್ಸ್ ಅಂತ. ಲೊಕೇಶನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ ನೋಡಿ. ಹಾಗೆ ಹಾಸನಿಂದ 60 ಕಿಲೋಮೀಟರ್ ಆಗುತ್ತೆ. ನಾವು ಫಸ್ಟ್ ಹೊರಟಿದ್ದು ಹೆತ್ತಿನ ಭುಜಕ್ಕೆ ಟ್ರಂಕಿಂಗ್ ಅಂತ. ಆ ವಿಡಿಯೋ ಈಗಾಗಲೇ ಅಪ್ಲೋಡ್ ಆಗಿದೆ. ನೋಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಹೋಗಿ ಆ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಫೈನಲಿ ನಾವೀಗ ಡೆಸ್ಟಿನೇಷನ್ ತಲುಪಿದ್ವಿ. ಬೈಕ್ನಲ್ಲೇ ಸೈಡಲ್ಲಿ ಪಾರ್ಕ್ ಮಾಡಿದ್ವಿ. ಹಾಗೆ ಲೆಫ್ಟ್ ಸೈಡ್ಗೆ ಸ್ಟೆಪ್ಸ್ ಇರುತ್ತೆ. ಸೊ ಇದು ಇಳಿದು ಹೋಗಬೇಕು. ಸೊ ಈ ಪ್ಲೇಸಲ್ಲಿ ಒಟ್ಟು 3 ಫಾಲ್ಸ್ಗಳು ಬರುತ್ತಂತೆ. ಸೊ ಈ ಪ್ಲೇಸ್ ಅಂತೂ ಸಖತ್ತಾಗಿದೆ. ಎಂಜಾಯ್ ಮಾಡೋಕ್ಕೊತ್ತು ಬ್ಯೂಟಿಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನೀರಲ್ಲಿ ಬೇಕಿದ್ರೆ ಆಟ ಆಡ್ಬೋದು. ಸೊ ನಾವು ಹೋದಾಗ ಇಟ್ ಈಸ್ ಲೈಕ್ ತುಂಬ ಪ್ಲೆಸೆಂಟ್ ಆಗಿತ್ತು. ಆ ಫಾಲ್ಸು, ಆ ಸೌಂಡ್ಸು ತುಂಬ ಏನೋ ಒಂಥರ ಮನಸ್ಸಿಗೆ ಒಂಥರ ಹ್ಯಾಪಿನೆಸ್ ಸಿಕ್ತು. ನಾವು ಕೂಡ ತುಂಬಾ ಆಟ ಕೂಡ ಆಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ನೀವು ಮಳೆಗಾಲದಲ್ಲಿ ಏನಾದರೂ ಬಂದರೆ ತುಂಬಾ ಹುಷಾರಾಗಿರಬೇಕು. ಯಾಕಂದರೆ ನೀರಿರೋ ಕಾರಣ ಅಲ್ಲಲ್ಲೇ ಸ್ವಲ್ಪ ಪಾಚಿ ಇರುತ್ತೆ. ಸೊ ಹುಷಾರಾಗಿ ಕಾಲೆಲ್ಲ ಇಟ್ಕೊಂಡು, ಬಿಕಾಸ್ ಕಾಲು ಜಾರುತ್ತೆ. ನೀರು ಅಂತ ಅಂದಿದ ತಕ್ಷಣ ಎಷ್ಟು ಎಂಜಾಯ್ಮೆಂಟ್ ಮಾಡ್ತೀವೋ ಅಷ್ಟೇ ಕೇರ್ಫುಲ್ ಆಗಿರಿ, ಓಕೆನಾ? ಆ್ಯಂಡ್ ನೀವೇನಾದರೂ ಡಿಪ್ರೆಷನಲ್ಲಿದ್ದರೆ, ರಿಫ್ರೆಶ್ ಆಗಬೇಕು ಅಂತ ಅಂದ್ಕೊಂಡ್ರೆ ಈ ಜಾಗನ ಒಂದ್ಸಲ ಟ್ರೈ ಮಾಡಿ. ನಿಜವಾಗ್ಲೂ ಹೈ ಸ್ವೇರ್ ಹೊಸದೊಂದು ಫೀಲ್ ಕೊಡುತ್ತೆ ಈ ಜಾಗ. ಆ್ಯಂಡ್ ಮೇಲೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಒಂದು ಪಾನಿಪುರಿ ಅಂಗಡಿ ಕೂಡ ಇತ್ತು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅಲ್ಲೊಂದು ಹುಡುಗ ಅವ್ರ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಪಾನಿಪುರಿ ಸರ್ವ್ ಮಾಡ್ತಿದ್ದ. ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಈ ಜನ್ರೇಷನಲ್ಲಿ ಮಕ್ಕಳು ಗೇಮ್ಸ್, ಮೊಬೈಲ್ ಅಂತ ಇದ್ದರೆ ಇವನು ಅವ್ರ ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದ. ಸೊ ಆ ಹ್ಯಾಪಿ ಫೇಸ್ ಯಾವುದು ಅಲ್ಲ ಇಲ್ಲಿ ತೋರಿಸ್ತಿದ್ದೀವಲ್ಲ, ಇವರೇ ಆ ಪುಟ್ಟ ಹುಡುಗ ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇರೋದು. ಸೊ ತುಂಬ ಖುಷಿ ಆಯಿತು. ಇನ್ನು ಪಾನಿಪುರಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಯೂಶ್ವಲಿ ಹುಡುಗಿರಿಗೆ ಕೇಳಬೇಕಾ, ಪಾನಿಪುರಿ ಅನ್ನೋದೇ ಒಂದು ಸಖತ್ತಾಗಿರುತ್ತೆ. ಅದರಲ್ಲೂ ಈ ಥರ ಸರ್ವ್ ಮಾಡಿಕೊಟ್ರೆ ಸೂಪರ್ ಆಗಿತ್ತು. ಆ್ಯಂಡ್ ನೀವು ಕೂಡ ಈ ಕಡೆ ಬಂದಾಗ ಇದನ್ನು ಟೇಸ್ಟ್ ಮಾಡಿ, ಬಿಕಾಸ್ ಇದು ಕೂಡ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಲ್ವಾ. ಆ್ಯಂಡ್ ಹಾಗಂತ ಇದೇನು ಪ್ರಮೋಷನಲ್ ವಿಡಿಯೋ ಅಲ್ಲ. ಸೊ ಅಲ್ಲಿ ಹೋದಾಗ ಇಲ್ಲೇ ಇವ್ರ ಹತ್ರನೇ ಪಾನಿಪುರಿ ತಗೊಳ್ಳಿ. ಸೊ ನೋಡಿದ್ರಲ್ಲ ಫಾಲ್ಸ್ ಹೆಂಗಿತ್ತು. ಫಾಲ್ಸ್ ಜೊತೆ ನಾವು ನಿಮ್ಮನ್ನ ಕರ್ಕೊಂಡು ಹೋಗಿದ್ವಿ, ಮಸ್ತಾಗಿತ್ತು. ಈಗ ನಮ್ಮ ಮಿಸ್ಟರ್ ವ್ಲಾಗ್ನ ಎಂಡ್ ಮಾಡೋ ಸಮಯ. ಈ ವ್ಲಾಗ್ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಇಷ್ಟವಾದ ಪ್ಲೇಸ್ ಬೇಕು ಅಂದರೆ ಯಾವ ಪ್ಲೇಸ್ ಬೇಕಂತ ಕಮೆಂಟ್ ಮಾಡಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಗೈಸ್. ಮತ್ತೊಂದು ವಿಷಯ, ಸೊ ನೆಕ್ಸ್ಟು ಏನಾದರೂ ನೀವು ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ಏನಾದರೂ ಪ್ಲ್ಯಾನ್ ಮಾಡಬೇಕಾ, ಮಾಡೋಕ್ಕಿಂತ ಮುಂಚೆ ನಮ್ಮ ಬೆಸ್ಟ್ ವ್ಲಾಗ್ನ ವಿಸಿಟ್ ಮಾಡ್ಕೊಂಡು ಹೋಗಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ಗಾಯ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ಬೇಕಾ, ನಿಮ್ಮ ಊರಿಗೆ ಬರಬೇಕಾ, ಹಾಗಾದರೆ ಈಗಲೇ ಕಮೆಂಟ್ ಮಾಡಿ. ಎನಿ ಹೌ, ದಿಸ್ ಇಸ್ ಬಿಂದು ರಾಮಕೃಷ್ಣ, ಸೈನಿಂಗ್ ಆಫ್. ಟೇಕ್ ಕೇರ್.